ಎಲ್ರಿಗೂ ಬೆಂಗಳೂರು ವಿಶ್ವವಿದ್ಯಾಲಯದ ಜ್ಞಾನಭಾರತಿ ಆವರಣದಲ್ಲಿ ನಾವು ನಿಂತಿದ್ದೀವಿ. ಈಗ ಇಲ್ಲಿ ಪಕ್ಕದಲ್ಲಿ ವೃಷಭಾವತಿ ನದಿ ಬರುತ್ತೆ, ಅದರ ಒಂದು ಡ್ರೈನೇಜ್ ಸೆಕೆಂಡ್ ಆರ್ಡರ್ ಡ್ರೈನೇಜ್ ಅಂತೀವಿ ನಾವು ಇದನ್ನ. ಇದು ಹೋಗಿ ವೃಷಭಾವತಿ ಸೇರ್ಕೊಳ್ತೀವಿ. ಇದು ಇಲ್ಲೊಂದು ಚೆಕ್ ಡ್ಯಾಮ್ ಕಟ್ಟಿದೀವಿ. ಈ ಚೆಕ್ ಡ್ಯಾಮ್ ಕಟ್ಟಿ ಈ ನೀರನ್ನು ನಿಲ್ಲಿಸ್ಕೊಳ್ತಾ ಇರೋದ್ರಿಂದ ಮಳೆಗಾಲದಲ್ಲಿ ನಮಗೆ ಬಹಳಷ್ಟು ಚಾರ್ಜ್ ಆಗ್ತಾ ಇದೆ. ಈ ಸ್ಟ್ರೀಮ್ಗೆ ನಾವು ಒಟ್ಟು 5 ಚೆಕ್ ಡ್ಯಾಮ್ಗಳು ಕಟ್ಟಿದೀವಿ. ಈ 5 ಚೆಕ್ ಡ್ಯಾಮು ಒಂದು ಕಲ್ಯಾಣಿ ಮತ್ತು 8-10 ರೀಚಾರ್ಜ್ ವೆಲ್ಸ್ ಮಾಡೋದ್ರಿಂದ ಈಗ ನಮಗೆ 30 ಕೋಟಿ ಲೀಟರ್ ಇಲ್ಲಿ ಚಾರ್ಜ್ ಆಗ್ತಾ ಇದೆ. ಇದು 3.25 ಸ್ಕ್ವೇರ್ ಕಿಲೋಮೀಟರ್ ಅಷ್ಟು ಇರಬಹುದು ಏರಿಯಾ. ಇದರಲ್ಲಿ ನಮಗೆ 30 ಕೋಟಿ ಲೀಟರ್ ಚಾರ್ಜ್ ಆಗ್ತಾ ಇದೆ. ಇಲ್ಲಿ ಎರಡನೇ ಅಂಶ ಏನಂದ್ರೆ ಇಲ್ಲಿ ಬರೋ ನೀರು ಹಲವಾರು ಗಂಟೆಗಳಿಂದ ಬರೋದ್ರಿಂದ ವಾಟರ್ ಕ್ವಾಲಿಟಿ ತುಂಬಾ ಚೆನ್ನಾಗಿರುತ್ತೆ. ಇದು ಬಯೋಪಾರ್ಕ್ ಒಂದು ಭಾಗ ಆಗಿರೋದ್ರಿಂದ ಅಲ್ಲಿ ಬಿದ್ದಂತಹ ಹಣ್ಣು ಹೂವ ಎಲೆ ಎಲ್ಲವನ್ನು ದಾಟಿಕೊಂಡೇ ಈ ನೀರು ಬರಬೇಕು. ಹಾಗಾಗಿ ನಮಗೆ ಒಂದು ಕಾಲಕ್ಕೆ ಇನ್ನೊಂದು ಸ್ವಲ್ಪ ಚೆನ್ನಾಗಿ ಮೇಂಟೈನ್ ಮಾಡಿಕೊಂಡ್ರೆ ಒಂದು ತೀರ್ಥಕ್ಷೇತ್ರ ಆಗಬಹುದು.